ನಾನು ನಿಮ್ಮ ದಾವಣಗೆರೆ ಹುಡುಗಿ ಆಶಾ. ಇವತ್ತು ಒಂದು ಹೆಸರುಕಾಳು ಪಲ್ಯ ರೆಸಿಪಿ ಹೇಳ್ಕೊಡ್ತೀನಿ. ಬರೀ ಒಂದೇ ಹೆಸರುಕಾಳು ಹಾಕೋದಲ್ಲ, ಈ ಒಂದು ಎರಡು ಕಾಳುಗಳ ಹಾಕಿ ಮಾಡಿದರೆ ತುಂಬ ರುಚಿಯಾಗಿರುತ್ತೆ. ಶೇಂಗಾ ಬೀಜ ಮತ್ತು ತೊಗರಿಬೇಳೆ, ಒಂದು ಬಟ್ಲು ಹೆಸರುಕಾಳು ತೊಗೊಂಡಿದ್ದೀನಿ, ಅರ್ಧ ಬಟ್ಟಲು ತೊಗರಿಬೇಳೆ ತೊಗೊಂಡಿದ್ದೀನಿ, ಸ್ವಲ್ಪ ಕಾಳಷ್ಟು ಶೇಂಗಾ ಬೀಜ ತೊಗೊಂಡಿದ್ದೀನಿ. ಇದರಿಂದ ಪಲ್ಯ ಮಾಡಿದ್ರೆ ತುಂಬಾ ರುಚಿಯಾಗಿರುತ್ತೆ. ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ, ಬನ್ನಿ. ಈ ಮೂರು ಕಾಳುಗಳನ್ನ ಒಂದು ಬೌಲಲ್ಲಿ 10 ನಿಮಿಷ ಬಿಸಿನೀರಲ್ಲಿ ನೆನೆ ಇಟ್ಟರೆ ತುಂಬಾ ಚೆನ್ನಾಗಿ ಬರುತ್ತೆ ಪಲ್ಯ. ಒಂದು ಕುಕ್ಕರ್ಗೆ ನೆನೆಸ್ಕೊಂಡಿರೋವಂಥ ಅಷ್ಟು ಕಾಳುಗಳನ್ನ ಹಾಕಿ, ಅದಾದಮೇಲೆ ಹೆಚ್ಕೊಂಡಿರೋ ಈರುಳ್ಳಿ ಅರ್ಧ ಟೊಮೊಟೊ ಹಣ್ಣು, ಅದಾದಮೇಲೆ ಒಂದು ಅರ್ಧ ಬೌಲಷ್ಟು ನೀರು ತಗೊಳ್ಳಿ. ಅದಾದಮೇಲೆ ನೀವು ಅಡುಗೆ ಯೂಸ್ ಮಾಡೋ ಆಯಿಲ್ ಹಾಕಿ, ಚಿಟಿಕೆ ಅಷ್ಟು ಅರಿಶಿನ ಹಾಕಿ ಚೆನ್ನಾಗಿ ಕಾಲಿಸ್ಕೊಳ್ಳಿ. ಕುಕ್ಕರ್ನ ಕ್ಯಾಪ್ ಕ್ಲೋಸ್ ಮಾಡಿ 3 ವಿಷಿಲ್ ಬರೋಷ್ಟು ಕುಕ್ಕರ್ ಇಡಿ. ಅದಾದಮೇಲೆ ಒಂದು ಪಾತ್ರೆಗೆ 2 ಟೇಬಲ್ ಸ್ಪೂನ್ ಅಷ್ಟು ಆಗೋಷ್ಟು ಅಡುಗೆಗೆ ಯೂಸ್ ಮಾಡೋ ಆಯಿಲ್ ಹಾಕ್ಕೊಳ್ಳಿ. ಅದು ಬಿಸಿ ಆದಮೇಲೆ ಸಾಸಿವೆ ಜೀರಿಗೆ ಹಾಕಿ ಚಟ್ಪಟ್ ಅಂದಮೇಲೆ ಸ್ವಲ್ಪ ಬೆಳ್ಳುಳ್ಳಿ ಹಾಕಿ ಸ್ವಲ್ಪ ಅದು ಬಣ್ಣ ಬಿಟ್ಕೊಳ್ಳೋ ಅಷ್ಟು ಫ್ರೈ ಮಾಡಿ. ಅದಾದಮೇಲೆ ಸ್ವಲ್ಪ ಪಿಂಚ್ ಆಫ್ ಹಿಂಗೆ ಹಾಕಿ, ಹಿಂಗು ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಅದಾದಮೇಲೆ ಕರಿಬೇವು ಹಾಕಿ ಬಾಡಿಸ್ಕೊಳ್ಳಿ, ಸಿಹಿಯಾಗಿ ಬಿಡಬೇಡಿ, ಬಾಡಿಸ್ಕೊಳ್ಳಿ. ಅದಾದಮೇಲೆ ಹೆಚ್ಕೊಂಡಿರೋ ಅರ್ಧ ಉಳಿದಿತ್ತಲ್ಲ ಅದು ಈರುಳ್ಳಿ ಹಾಕಿ, ಇನ್ನರ್ಧ ಉಳಿದಿದ್ದ ಟೊಮೊಟೊನೂ ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಗೋಲ್ಡನ್ ಕಲರ್ ಬರೋವಷ್ಟು. ಅದು ಫ್ರೈ ಆದಮೇಲೆ ಕುಕ್ಕರಿಗೆ ಇಟ್ಟಿರೋದು ಆಗಿದೆ, ಕಾಳುಗಳು ಬೆಂದಿದ್ದಾವೆ ನೋಡಿ. ಅರಿಶಿನ ಹಾಕಿರೋದಕ್ಕೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ. ಒಗ್ಗರಣೆ ಆಗಿದೆ. ಇವಾಗ ಬೆಂದಿರೋ ಕಾಳುಗಳನ್ನ ಅಷ್ಟು ಹಾಕ್ಕೊಳ್ಳಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಬೇಯಿಸಾದ್ಮೇಲೆ 1 ಸ್ಪೂನ್ ಖಾರ ಪುಡಿ, 1 ಸ್ಪೂನ್ ಗರಂ ಮಸಾಲ, 1 ಸ್ಪೂನ್ ಸಾಂಬಾರ್ ಪೌಡರ್, 1 ಸ್ಪೂನ್ ಪಾವ್ ಬಜ್ಜಿ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ನಿಮಗಿಷ್ಟ ಆದರೆ ಸ್ವಲ್ಪ ಬೆಲ್ಲ ಕೂಡ ಹಾಕ್ಕೋಬೋದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ. ಸೊ ಲಾಸ್ಟಲ್ಲಿ ಕೊತ್ತಂಬರಿ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿದ್ರಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಇದನ್ನು ಹೆಸರುಕಾಳು ಪಲ್ಯ ಚಪಾತಿಗೂ ಊಟ ಮಾಡಬಹುದು, ಕಟಕ್ ರೊಟ್ಟಿಗೂ ಊಟ ಮಾಡ್ಬೋದು. ತುಂಬ ಅಂದರೆ ತುಂಬಾ ರುಚಿಯಾಗಿರುತ್ತೆ. ಈ ರೆಸಿಪಿ ನೀವು ಕೂಡ ಮಾಡಿ, ಇಷ್ಟ ಆಯಿತು ಅಂದರೆ ನನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ. ಥ್ಯಾಂಕ್ ಯು. ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಟಾಟಾ, ಬಾಯ್.